ಕೋಲಾರದ ಎಂಎಲ್ಸಿ ಇಂಚರ ಗೋವಿಂದರಾಜು ನಗರದ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಮೂಲಭೂತ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಮಕ್ಕಳ ಮತ್ತು ಮಹಿಳಾ ರೋಗಿಗಳಿಗೆ ಸ್ಥಳದ ಕೊರತೆಯ ನಿವಾರಣೆ ಮಾಡಲಾಗುವುದು, ರೋಗಿಯ ಜೊತೆ ಬರುವವರಿಗೆ ತಂಗಲು ತಂಗುದಾಣದ ಕೊರತೆಯನ್ನು ನಿವಾರಿಸಿ ಪ್ರತ್ಯೇಕ 30-40 ಬೆಡ್ಗಳ ವ್ಯವಸ್ಥೆ ಮಾಡಲಾಗುವುದು, ಊಟದ ವ್ಯವಸ್ಥೆಗೆ ಸರಿಯಾದ ಕ್ಯಾಂಟೀನ್ ವ್ಯವಸ್ಥೆ ಇಲ್ಲ, ಶೀಘ್ರವಾಗಿ ಕ್ಯಾಂಟೀನ್ ವ್ಯವಸ್ಥೆಯೂ ಸಹ ಮಾಡಲಾಗುವುದು, ಉತ್ತಮ ಪಾರ್ಕಿಂಗ್ ವ್ಯವಸ್ಥೆಯ ಕಡೆ ಗಮನ ಹರಿಸುತ್ತೇವೆ, ಆಸ್ಪತ್ರೆಯ ಅಂಗಳದಲ್ಲಿ ಅನಧಿಕೃತವಾಗಿ ಇಟ್ಟುಕೊಂಡಿರುವ ಅಂಗಡಿಗಳನ್ನು ತೆರವುಗೊಳಿಸಲಾಗುವುದು ಎಂದು ತಿಳಿಸಿದ್ದಾರೆ. ಬಹಳ ಮುಖ್ಯವಾಗಿ ನಾನು ಹಿಂದಿನ ಬೆಂಗಳೂರು ಅಧಿವೇಶನದಲ್ಲಿ ಕೋಲಾರ ಇದು ಜಿಲ್ಲಾಸ್ಪತ್ರೆಯ ಮೂಲ ಸೌಕರ್ಯಗಳು ಮತ್ತು ಮಹಿಳಾ ಮತ್ತು ಮಕ್ಕಳ ಏನು ರೋಗಿಗಳಿಗೆ ಸ್ಥಳಾವಕಾಶದ ಸಮಸ್ಯೆ ಬಗ್ಗೆ ಶೂನ್ಯಗಳಲ್ಲಿ ಪ್ರಸ್ತಾಪವಾಗಿದೆ. ಅವತ್ತು ನಮ್ಮ ಅದೃಷ್ಟಕ್ಕೆ ಆರೋಗ್ಯ ಮಂತ್ರಿಗಳು ಅವರ ಸಂಬಂಧದಲ್ಲಿದ್ದರು. ಅವರು ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡಿದ್ರು, ಏನು ಸಮಸ್ಯೆ ಇದೆ ನಿಮ್ಗೆ ನಾನು ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಪರಿಹಾರ ಮಾಡಿಕೊಡ್ತೀನಿ ಅಂದಿಟ್ಟನೇ ಈಗ ಅವರು ಸುಮಾರು 7 ಕೋಟಿ ರೂಪಾಯಿನ ಈ ಆಸ್ಪತ್ರೆಯ ಮೂಲಸೌಕರ್ಯ ಅಭಿವೃದ್ಧಿಗೆ ಇವತ್ತು ನಮಗೆ ಕೊಟ್ಟಿದ್ದಾರೆ. ನಾವು ಕೋಲಾರ ಜನತೆಯ ಮತ್ತು ಎಲ್ಲ ಶಾಸಕರ ಸಂಸದರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಅವರು 7ನೇ ತಾರೀಕು ಕೋಲಾರ ಬರುವಂಥ ಒಂದು ಕಾರ್ಯಕ್ರಮ ಇದೆ. ಅವತ್ತು ಅಷ್ಟೊತ್ತಿಗೆ ಇದಕ್ಕೊಂದು ಏನು ಇದು ಮೂಲಭೂತವಾಗಿ ಏನು ಬೇಕು ಆಸ್ಪತ್ರೆಗೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ನಮ್ಮ ನಿರ್ಮಿತಿ ಕೇಂದ್ರದ ನಿರ್ದೇಶಕರು ಮತ್ತು ಆರೋಗ್ಯ ಇಲಾಖೆಯ ಸಹಾಯ ಅಭಿಯಂತರರು ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಮತ್ತು ಸಹಾಯಕ ಅಭಿಯಂತರ ನಮ್ಮ ಡಿ ಎಸ್ ಓ ಒಳ್ಳೆ ಈಗ ಇನ್ಚಾರ್ಜ್ ಇದ್ದಾರೆ ನಮ್ಮ ರಂಗನಾಥ್ ರೆಡ್ಡಿಯವರು, ಡಿ ಎಸ್ ಓ ಶ್ರೀ ಜಗದೀಶ್ ಅವರು, ಬಾಲಸುಂದರ್ ಅವರು ಎಲ್ಲ ಸೇರಿಕೊಂಡು ನಾವೊಂದು ವಿಚಾರ ಮಾಡಿದ್ದೀವಿ. ಈಗ ಸಹ ನಿಮ್ಮ ಒಂದು ಸಲಹೆಗಳು ಸಹ ನಾವು ತಗೊಂಡು ಇಲ್ಲಿ ಆ 7 ಕೋಟಿ ರೂಪಾಯಿ ಜೊತೆಗೆ ಇನ್ನೂ ಇಮಿಡಿಯೇಟಾಗಿ ಏನೆಲ್ಲ ಇಮಿಡಿಯೇಟಾಗಿ ಮಾಡಲಿಕ್ಕೆ ಆಗುತ್ತೆ. ಈಗಾಗಲೇ ನೀವು ಎಲ್ಲ ಗೊತ್ತಿದೆ, ಒಂದು 12 ವಿಶೇಷ ಕೊರಡಿಗಳು ಮತ್ತು 2 VIP ಕೊರಡಿಗಳನ್ನ ನಮ್ಮ ಶಾಸಕರ ಮತ್ತು ಸಂಸದರ ಅನುದಾನದಲ್ಲಿ ಇವತ್ತೆಲ್ಲ ಇನ್ನೇನು ಮುಗಿಯೋ ಸ್ಟೇಜಿಗೆ ಬಂದಿದೆ. ಅದರ ಮುಂದೆ ಒಂದು ನರ್ಸಿಂಗ್ ಸ್ಟೇಷನ್ ಮತ್ತು ಡಾಕ್ಟರ್ ಕೊರಡಿಂಗ್ ಸಹ ಮಾಡಬೇಕಂತ ಮಾಡಿಸ್ಕೊಳ್ತೀನಿ. ಅದಕ್ಕೆ ಹಣಕಾಸು ಬೇಕಿದ್ರೂ ಸಹ ನನ್ನ ಅನುದಾನದಲ್ಲಿ ಕೊಡ್ತೀನಿ ಅಂತ ನಾನು ಇವತ್ತು ಹೇಳಿದ್ದೇನೆ. ಇದನ್ನು ಸಹ ಆದಷ್ಟು ಬೇಗ ಈ ಕೆಲಸ ನಾನು ಶುರು ಮಾಡಬೇಕಂತ ನನ್ನ ಜಿಲ್ಲಾಧಿಕಾರಿಗಳ ಹತ್ರ ಸಹ ನಾನೊಂದು ಸಭೆ ಮಾಡಿ ಅವ್ರಿಗೆ ವಿಚಾರ ಮಾಡಬೇಕು. ಅವರೇ ಒಂದು ಈ ಥರ ಒಂದು ಸಭೆ ಮಾಡಿ ತುರ್ತಾಗಿ ಏನು ಬೇಕಂತ ಹೇಳಿದ್ದಾರೆ. ನಾವೆಲ್ಲ ತುರ್ತಾಗಿ ಇಲ್ಲಿ ವಿಚಾರ ಮಾಡಿ ಭಾಳ ಮುಖ್ಯವಾಗಿ ಇಲ್ಲಿ ಬರುವಂಥ ಏನು ಪೇಷಂಟ್ಸ್ ಅಟೆಂಡೆನ್ಸ್ ಇರ್ತಾರೆ ಅವ್ರಿಗೆ ರಾತ್ರಿ ಹೊತ್ತು ತಂಗಲಿಕ್ಕೆ ಪಾಪ ಜಾಗ ಇಲ್ಲ. ಅವ್ರಿಗೊಂದು ಇಮಿಡಿಯೇಟಾಗಿ ಒಂದು ಮಿನಿಮಮ್ 30-40 ಬೆಡ್ಡು ಇರೋಂಥ ಒಂದು ಡಾರ್ಮೆಟ್ರಿ ತುರ್ತಾಗಬೇಕು. ಅದಕ್ಕೆ ಹೊಂದಿಕೊಂಡಾಗೆ ಒಂದು ಕ್ಯಾಂಟೀನ್ ಊಟದ ವ್ಯವಸ್ಥೆ ಎಲ್ಲ ರಸ್ತೆಯಲ್ಲಿ ತಳ್ಳೋ ಗಾಡಿ ಮೇಲೆ ಧೂಳಲ್ಲಿ ತಿಂಡಿ ತಂದು ತಿಂತಿರೋದನ್ನು ಸಹ ನಾವು ಗಮನಿಸಿದ್ದೀವಿ. ಅದಕ್ಕೊಂದು ಕ್ಯಾಂಟೀನು ಅದಲ್ಲದೆ ಇವತ್ತೇನು ಆಸ್ಪತ್ರೆ ಒಂದು ಆವರಣದಲ್ಲಿ ಅನಧಿಕೃತವಾಗಿ ಅಂಗಡಿಗಳು ಮಾಡಿಕೊಂಡಿದ್ದಾರೆ ಅವರೆಲ್ಲ ಏನು ಒಂದು ಸಾಧ್ಯ ಸಾಧ್ಯತೆಯನ್ನು ಪರಿಶೀಲನೆ ಮಾಡಿ ತೆಗೆಸಿ ಒಂದು ಕೇವಲ ಒಂದು 2 ಅಂಗಡಿ ಮಾತ್ರ ಮೂಲಭೂತವಾದಂಥ ಸಸರ್ಗಗಳು ಸಿಗುವಂಥ 2 ಅಂಗಡಿ ಮಾಡಬೇಕು. ಅದೇ ನಿಟ್ಟಿನಲ್ಲಿ ಮುಂದಕ್ಕೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಚಿಕ್ಕದಾಗಿ ವೆಹಿಕಲ್ಸ್ ಪಾರ್ಕ್ ಮಾಡ್ಕೊಳ್ಳೋಕ್ಕೆ ಇವಾಗ ಇರೋ ರಸ್ತೆ ಒಂದು ಟಾರ್ ಹಾಕಿ ಒಂದು ನೀಟಾಗಿ ಓಡಾಡೋ ಥರ ಮಾಡಬೇಕು. ಭಾಳ ಮುಖ್ಯವಾಗಿ ಇವತ್ತೇನು ICU ಕಾಂಪ್ಲೆಕ್ಸ್ ಆಗ್ತಿದೆ ಅಲ್ಲೇ ಒಂದು ಎಮರ್ಜೆನ್ಸಿ ತುರ್ತು ಚಿಕಿತ್ಸಾ ಕೇಂದ್ರ ನಾವು ಶುರು ಮಾಡಿ ಒಂದು ಅದ್ರ ಮೇಲೆ ICU ಸ್ಟೆಪ್ ಡೌನ್ ICU ಆ ಥರ ಮಾಡಬೇಕಂತ ಡಾಕ್ಟರ್ಸು ಎಲ್ಲ ನಮ್ಮ ಪತ್ರಕರ್ತರ ಮಿತ್ರರು ಸಲಹೆ ಮಾಡಿದ್ದಾರೆ. ಅದನ್ನೆಲ್ಲ ಪರಿಗಣನೆ ತಗೊಂಡು ನಾವು ಸೂಚಿಸಿದ್ದೀನಿ. ಅದು ಇದಕ್ಕೆಲ್ಲ ಒಂದು ಎಸ್ಟಿಮೇಷನ್ ಮಾಡಿ ಆ 7 ಕೋಟಿ ರೂಪಾಯಿಂದ ಆದರೆ ಭಾಳ ಸಂತೋಷ. ಏನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದರೆ ನನ್ನ ಅಂದಾನು ಸಹ ನಾನು ಸಾಧ್ಯ ಆದಷ್ಟು ಹಣ ಕೊಡ್ತೀನಿ. ಇನ್ನೂ ಹೆಚ್ಚಿನ ಒಂದು ಸಹಾಯ ನಮ್ಮ ಮಂತ್ರಿಗಳು ಸಹ ವಿನಂತಿ ಮಾಡಿ ಅಟ್ಲೀಸ್ಟ್ ಇಷ್ಟು ಮಟ್ಟಿಗೆ ಆದರೂ ಮಾಡಿದರೆ ಮತ್ತು ಇನ್ನೊಂದು ನಾನು ನಮ್ಮ ಈ ಏಡಿಯೋ ಬದಿಯವ್ರಿಗೆ ಹೇಳಿದ್ದೀನಿ, ಈ ಟಾಯ್ಲೆಟಲ್ಲಿ ನೀರಿನ ಒಂದು ಸೌಕರ್ಯ ಸರಿಯಾಗಿಲ್ಲ ಅನ್ನೋದು ಸಹ ನಾವು ಕೇಳಿದ್ದೀನಿ. ಅದಕ್ಕೇನಾರ ಪ್ಲಂಬಿಂಗ್ ವರ್ಕ್ ಅಂದರೆ ಪ್ರಯತ್ನ ಕೆಲಸ ತುರ್ತು ಏನಾರು ಬೇಕಿದ್ದರೆ ಅದನ್ನು ಸಹ ಭಾಳ ಆದಷ್ಟು ಬೇಗ ನಾವು ಮಾಡಬೇಕನ್ನೋ ಮಾತನ್ನು ಹೇಳಿದ್ದೀನಿ. ಈಗ 7ನೇ ತಾರೀಕು ಏನು ನಮ್ಮ ಮಂತ್ರಿಗಳು ಬರೋದಿಲ್ಲ, ಟೂರ್ ಪ್ರೋಗ್ರಾಮ್ ಬಂದಿಲ್ಲ, ಅವ್ರು ಬರ್ತಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ಕೋವಿಡ್ ಸಂತ್ರಸ್ತರಿಗೆ 1 ಲಕ್ಷ ರೂಪಾಯಿ ಕೊಡೋಂಥದ್ದು ಭಾಳ ಒಳ್ಳೆಯ ಕಾರ್ಯಕ್ರಮ.
ಅದು ಬಂದಾಗ ಇದನ್ನೆಲ್ಲ ಪ್ರಸ್ತಾಪ ಮಾಡಿ ಇನ್ನೂ ಹೆಚ್ಚಿಗೆ ಕೊಲ್ಲಾರಕ್ಕೆ ನಾನು ಕಳೆದ ಅಧಿವೇಶನದಲ್ಲಿ ಕೇಳಿದ್ದೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸಹ ಹೇಳಿದೆ ಇವತ್ತು ಒಂದು ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಬೇಕನ್ನೋ ನಿಟ್ಟಿನಲ್ಲಿ ಅದನ್ನು ಸಹ ನಮ್ಮ ಪಕ್ಕದ ಅವಿಭಾಜ್ಯ ಜಿಲ್ಲೆಯವರೇ ಆಗಿರೋದ್ರಿಂದ ಆರೋಗ್ಯ ಮಂತ್ರಿಗಳು ಮುಂದಿನ ದಿನದಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸಹ ಕೋಲಾರ ಮಂಜೂರು ಮಾಡಿಸೋ ನಿಟ್ಟಿನಲ್ಲಿ ಎಲ್ಲ ಶಾಸಕರು ಸಂಸದರು ಸೇರಿ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತು ಹೇಳ್ತೀನಿ. ಇವತ್ತು ಆ್ಯಕ್ಚುಲಿ ನಮ್ಮ ಶಾಸಕರೇ ಇದನ್ನೆಲ್ಲ ನಿಮಗೆ ತಿಳಿಸ್ಬೇಕಾಗಿತ್ತು. ಅವರೂ ಸಹ ಒಂದು ಆಸ್ಪತ್ರೆಯ ಅಧ್ಯಕ್ಷರಾಗಿರೋದ್ರಿಂದ ಅವ್ರ ಪರವಾಗಿ ಸಹ ನಾನು ಇವತ್ತು ಒಳ್ಳೆ ಕೆಲಸ ಆಗಲಿ ಅಂತ ಹೇಳ್ತಾರೆ. 7ನೇ ತಾರೀಕೆ ಮಂತ್ರಿಗಳು ಅವರಿಂದ ತುರ್ತಾಗಿ ಇವತ್ತು ಅವ್ರ ಪರವಾಗಿ ನಾನು ಈ ಕೆಲಸ ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಹೊಂದಿಸಿ ಮಾಡ್ತೀನಿ.